तद्देना देव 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 तादीम तत्ता ಭಳಿರೆ ಪರಾಕ್ರಮ ಕಂಠೀರವ ತಾವಿರುವಂತಹ ಸ್ಥಳ ವೀರಮಣಿ ಅಂತ ಕೇಳಿದ್ದೇವೆ ಒಡ್ಡೋಲು ಗಂಟ ವಿಚಾರ ಈ ಜೋತ್ಯರ ಮೇಧವನ್ನು ಪ್ರಪಂಚದ ಕೆಲವು ಪ್ರಸಿದ್ಧವಾದ ರಾಷ್ಟ್ರಗಳ ಸಾಲಿನಲ್ಲಿ ಸೇರಿಸಿದಂತಹ ಕೀರ್ತಿ ಈ ವೀರಮಣಿಗೆ ಸಲ್ಲುತ್ತದೆ ನನ್ನ ಪೂರ್ವಿಕರಿಂದ ಬಂದಂತಹ ಈ ರಾಜ್ಯ ತಂಡವನ್ನು ಸ್ವೀಕರಿಸಿ ಗುರು ಹಿರಿಯರ ಕೀರ್ತಿಗೆ ಲೋಪ ಮಾಡದಂತೆ ರಾಜಕೀಯವನ್ನು ನಡೆಸಿ ಧನ್ಯತೆಯನ್ನು ಪಡೆದುಕೊಂಡಿದ್ದೇನೆ ಇನ್ನು ನನ್ನ ಸಂಸಾರದ ಕಡೆ ದೃಷ್ಟಿಯನ್ನು ಹರಿಸಿದರೆ ಪಟ್ಟದ ರಾಣಿಯಲ್ಲಿ ರುಕ್ಮಾಂಗ ಶುಭಾಂಗರನ್ನು ಉಭಯ ಗಂಡು ಮಕ್ಕಳನ್ನು ಪಡೆದಿದ್ದೇನೆ ಇಕ್ಷಮತಿಯನ್ನು ಮಗಳನ್ನು ಪಡೆದು ಮಗಳು ತನ್ನ ಮನಸ್ಸೆಯಂತೆ ಪರಮೇಶ್ವರನನ್ನ ತಪಸ್ಸಿನಲ್ಲಿ ಮೆಚ್ಚಿಸಿ ತನ್ನ ಬಾಳ ಸಂಗಾತಿಯನ್ನಾಗಿ ಪಡೆದಿದ್ದಾಳೆ ಛೇವನನ್ನೇ ಅಣಿಲನ್ನಾಗಿ ಪಡೆದಂತ ನನಗಿನ್ನೇನು ಆಗಬೇಕು ಪುತ್ರ ರತ್ನರಾದಂತ ರುಕ್ಮಾಂಗ ಶುಭಾಂಗರು ಪರಾಕ್ರಮಿಗಳು ಸಕಲ ಶಾಸ್ತ್ರ ಕಾವಿದರಾಗಿ ನನ್ನ ಕೀರ್ತಿಯ ಶಿಖರವನ್ನು ಎತ್ತುವುದಕ್ಕಾಗಿ ಹೊಡೆದಾಡುತ್ತಾ ಇದ್ದಾರೆ ಅಂತೂ ನಿಷ್ಠಾವಂತ ಪ್ರಜೆಗಳು ಕಾಲೋಚಿತವಾದ ಮಳೆ ಬೆಳೆ ಬೆಳೆದು ದೇಶ ಸಮೃದ್ಧಿಯಿಂದ ಕೂಡಿದೆ ಎಂದಿನಂತೆ ಇಂದು ಕೂಡ ಓಲಗವನ್ನು ಇತ್ತು ರಾಜಕೀಯ ವಿಚಾರವಾಗಿ ಚರ್ಚಿಸುವುದು ಅರಸನಾದ ಮನಧರ್ಮ ಎಂದು ತಿಳಿದು ಓಲಗವನ್ನು ಕೊಟ್ಟಿದ್ದೇನೆ ಏನಾದರೂ ವಿಶೇಷ ವರ್ತಮಾನವಿದ್ದರೆ
ಪಣಿಯೊಳೆಗನವಿದ್ದ ತೊರಗ ಐ ತಂದಿದ್ದು ಅಲ್ಲಿ ಪಣಿಯೊಳೆಗನವಿದ್ದ ತೊರಗ ಐ ತಂದಿದ್ದು ತಂದೆಗೆ ಅಲ್ಲಿ ಪಣಿಯೊಳೆಗನವಿದ್ದ ತೊರಗ ಐ ತಂದಿದ್ದು ತಂದೆ ಕೇಳು ಆ ಅಪ್ಪ ಇಂದು ನನ್ನ ಅನಿತರಣನೆ ನಮ್ಮ ಉಪವನಕ್ಕೆ ತೆರಳಿದ್ದೇವಪ್ಪ ಸಂತೋಷ ಹೋಗಲೇಬೇಕಾದಂತಹ ಸ್ಥಳ ಅಲ್ಲಿ ಏನಾಯ್ತು ಅಲ್ಲಿ ಹೀಗೆ ತಿರುಗಾಡುತ್ತಿರುವಾಗ ಸರಸಿಯ ಬದಿಯಲ್ಲಿ ಒಂದು ಕುದುರೆಯನ್ನು ಕಂಡೆ ಹೌದಪ್ಪ ನಮ್ಮ ನೊಂದನ ವನದಲ್ಲಿ ಒಂದು ಕುದುರೆಯನ್ನ ಕಂಡಿದೆ ಹೌದಪ್ಪ ಇರಬಹುದು ಮಗು ನಿಮ್ಮಂತ ಮಕ್ಕಳಿಗೆ ಆಡುವುದಕ್ಕಾಗಿ ಏರಿ ಕುಳಿತುಕೊಳ್ಳುವುದಕ್ಕಾಗಿ ಅಲ್ಲಿ ವ್ಯವಸ್ಥಾಪಕರು ಇಟ್ಟಿರಬಹುದಲ್ಲ ಇಲ್ಲಪ್ಪ ಅದು ನಮ್ಮೂರಿನ ಕುದುರೆ ಅಲ್ಲ ಅದರ ಮೈ ಮೇಲೆಲ್ಲ ಚಿನ್ನ ಬಣ್ಣಗಳೇ ಕೂಡಿ ಹೌದಪ್ಪ ಅದರ ಹಣೆಯಲ್ಲೊಂದು ಚಿನ್ನದ ಬಣ್ಣದ ಲೇಖನವಿತ್ತಪ್ಪ ಹಾಗಾದರೆ ಅದಾವುದ ಅರಸಮನತನದವರು ಪೂಜಿಸಲ್ಪಟ್ಟಂತ ಯಜ್ಞತರಕ ಬಾಗಿರ್ಬೇಕು ಆ ತುರಗವನ್ನು ಬಂಧಿಸಿ ಅದರ ಹಣಲ್ಲಿರುವ ಲೇಖನವನ್ನು ವಾಚಿಸಿದಾಗ ತಿಳಿಯಿತು ಅಯೋಧ್ಯಾಧಿಪತಿ ರಾಮನಂತೆ ದೇವ ದೇವೋತ್ತವನಂತೆ ಅಷ್ಟಮೇಧ ಯಾಗವನ್ನು ಕೈಗೊಂಡು ತುರಗವನ್ನು ಕಪ್ಪ ಕಾಣಿಕೆ ಪಡೆಯಲು ಚಲಿಸಲು ಬಿಟ್ಟಿದ್ದಾನಂತೆ ರಕ್ಷಣೆಗಾಗಿ ಬರುವವನು ವೀರ ಶತ್ರುಘ್ನಂತೆ ವೀರರಾದವರು ಕಟ್ಟಿ ಕಾದಾಡಬೇಕಂತೆ ಅಬಲರಾದರು ಅವರು ಕಪ್ಪ ಕಾಣಿಕೆ ಸಹಿತ ನಾವು ಪರಾಕ್ರಮಿಗಳು ನಿರ್ವೀರರಲ್ಲ ಎಂದು ತೋರಿಸಲು ತುರಗವನ್ನು ಕಟ್ಟಿದ್ದೇವಪ್ಪ ನಿಮ್ಮನು ಕಂದ ಬಾಬುರ ನಿಮ್ಮನು ಕಂದ ಬಾಬುರ ನಿಮ್ಮನು ಸುಗ್ರತ ಬಲದಿಂದ ನೋಬಡದಿರ್ಬೇನು ಸುಗ್ರತ ಫಲದಿಂದ ನೋಬಡದಿರ್ಬೇನು ಚಂದವಾಯಿತು ಹಯವನು ನೀವೀಗ ಬಂದಿದ್ದೂಲೇ ದೆಂಬೇರು ನಿಮ್ಮನ್ನ ಪಡೆದಂತ ನಾನು ಜೀವನದಲ್ಲಿ ಧನ್ಯತೆಯನ್ನ ಕಂಡುಕೊಂಡೆ ಪೂರ್ವ ಜನ್ಮದ ಸುಗ್ರತ ಫಲ ಎಂದೇ ಭಾವಿಸುತ್ತೇನೆ ನೀವು ಮಾಡಿದಂತ ಈ ಕಾರ್ಯಕ್ಕೆ ಯಾಕೆಂದರೆ ನಮ್ಮಂತೆ ಒಬ್ಬ ಮಾನವನಾಗಿ ಹುಟ್ಟಿದ ರಾಮ ಒಬ್ಬ ದೇವ ಅಂತಾದರೆ ಪರಮೇಶ್ವರನ್ನೇ ನಮ್ಮ ಮನೆ ಅಲಿಯನಾಗಿ ಮಾಡಿಕೊಂಡಂತ ನಾನು ಎಷ್ಟು ಶ್ರೀಮಂತ ಮಗು ಶ್ರೀಮಂತ ಹೌದಪ್ಪ ಪರಲಿಯ ಶತ್ರು ಅಲ್ಲ ರಾಮ ನಾವೆಷ್ಟು ಅವರಷ್ಟೆಂಬುದನ್ನು ನಾನು ತೋರಿಸಿಕೊಡುವಿದ್ದೀನಿ ವಿಶ್ರಾಂತಿಯನ್ನು ಧರ್ಮ ಒಯ್ತರೋ ಅನುವರಾಗೇ ಸಂತಾನವಾದಿಯೋ ಅನುಕರಿಬೋದು ಬಂಧಿಸಿದಾತನಲ್ಲಿ ನೇರವಾಗಿ ಕಾಲ ಕೊಡಲು ಅಸಾಧ್ಯ ಯಾಕಂದರೆ ಹರನನ್ನ ತನ್ನ ಮನೆಯನ್ನಾಗಿ ಮಾಡಿಕೊಂಡವ ಹಾಗಾದರೆ ಆತನಲ್ಲಿ ಸಂಧಿಯನ್ನ ಏರ್ಪಡಿಸಬೇಕು ಸಂಧಿಗಾಗಿ ಯಾರನ್ನ ಕಳುಹಿಸಲಿ ಹಾ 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 ಇದ್ದಾನಲ್ಲ ಹರ ಭಕ್ತನಲ್ಲಿಗೆ ರಾಮ ಭಕ್ತನನ್ನೇ ಕಳುಹಿಸಬೇಕು ಹಾಗಾಗಿಯೇ ಆಂಜನೇಯನನ್ನ ಕರೆಯುತ್ತೇನೆ ಆಂಜನೇಯ ಹನುಮಂತ ದೇವಾಲಯ
ಬಂಧಿಸಿದ್ದೀರಿ ಅಂತಾದರೆ
ಇದು ಮದಮುಖತನವಲ್ಲವೋ? ಹದಿನಾಲ್ಕು ಲೋಕದಲ್ಲಿಯೂ ಪೂಜಿಸಲ್ಪಡುವ ಗೌರವಿಸಲ್ಪಡುವಂತಹ ಆ ಎನ್ನೊಡೆಯ ಮರ್ಯಾದಾ ಪುರುಷೋತ್ತಮ ರಾಮಚಂದ್ರನ ವೈರತ್ವವನ್ನು ಯಾಕೆ ಗಟ್ಟಿಗೊಂಡಿರಿ? ವೀರಮನೆಯು ಓಂಕರಿದ ವೀರಮನೆಯು ಓಂಕರಿಸುದಲ ಕ್ಷಣ ಸಾರೆಲೋ ಮರ್ಕಡನೆ ನೀ ಸಾರೆಲೋ ಮರ್ಕಡನೆ ಯಾರ ಮುಂದೆ ನಿಂತು ಮಾತನಾಡುತ್ತಿರುವ ಎಂಬುದನ್ನು ಸರಿಯಾಗಿ ಜ್ಞಾಪಿಸಿಕೊಳ್ಳು. ಓಹೋ, ಯಾವನೋ ನಿನ್ನ ರಾಮ ನಮ್ಮ ಒಬ್ಬ ರಾಜನಿಗೆ ಮಗನಾಗಿ ಒಂದು ದೇಶದ ಅರಸನಾಗಿ ಯಾವುದೋ ಶುಲ್ಲಕ ಕಾರಣವನ್ನ ಇಟ್ಟುಕೊಂಡು ಯಾಗ ಮಾಡಲು ಹೊರಟಂತ ಆ ರಾಮನ ಹೆಸರನ್ನ ಹೇಳಿ ನಮ್ಮನ್ನ ಬೆದರಿಸಲು ನೋಡುವ ರಾಮ ಥಟ್ಟವನಾದರೆ ನಿನಗಾಯಿತೆ ಹೊರತು ನಮಗಲ್ಲವ. ಬಂದ ದಾರಿಯಲ್ಲಿ ನಡೆಯಾಗಿದ್ದಕ್ಕೆ ನಿಮ್ಮಂತಹ ಕಲಿಗಳಿಗೆಲ್ಲ ಕಲಾಂತಕ ಶ್ರೀರಾಮಚಂದ್ರ, ಆತ ಮಾಡಿದಂತಹ ಒಂದೊಂದು ಕಾರ್ಯವನ್ನು ನೆನಪಿಸಿದರೆ ನಮ್ಮ ಜೀವನದಲ್ಲಿ ನಾವು ಮಾಡಿದಂತಹ ಸಕಲ ಪಾಪಗಳು ಪರಿಹಾರವಾಗುತ್ತದೆ. ಏನು ಅಂತ ಬೇಕಲ್ಲ, ವಾನರ ಸೇನೆಯನ್ನು ಕೂಡಿಕೊಂಡು ಆ ಸಮುದ್ರಕ್ಕೆ ಸೇತುವೆಯನ್ನು ಬಲಿದು ದುರ್ಲನಾದಂತಹ ರಾವಣ ಕುಂಭಕರ್ಣಾದಿಗಳನ್ನೆಲ್ಲ ವಧಿಸಿ ಮಹಾಮಾತೆ ಸೀತಾದೇವಿಯನ್ನು ಕರೆದುಕೊಂಡು ಬಂದಂತಹ ಮಹಾಮಹಿಮ ಆತನ ಯೋಗ್ಯತೆ ನಿನಗೇನು ಬಂತು? ಅರ್ಕಾಟ್ ದುರ್ಮಾದಂತ ರಾವಣ ಪಾರಿಸಿಕೊಂಡು ಹೋದ ಸೀತೆಯನ್ನು ಪುನರಪಿ ಕೊಡಿದನಲ್ಲ ರಾಮ. ಆ ಸೀತೆ ಇರುವಲ್ಲಿಯವರೆಗೆ ಈ ಪ್ರಪಂಚದ ಜನರಿಗೆ ಎಷ್ಟು ಮಾರ್ಗದರ್ಶನ ಆಗಲು ಸಾಧ್ಯ ಹೇಳಿ. ನನ್ನ ದೃಷ್ಟಿಯಲ್ಲಿ ಅವನ ಮುಖ ನೋಡಬಾರದು. ಬೇಡಲು ಮನುಜ ಶ್ರೀರಾಮಚಂದ್ರ ದುಷ್ಟರ ಶಿಕ್ಷಣ ಶಿಷ್ಟರ ಪರಿಪಾಲನೆಯನ್ನು ಒಂದೇ ಅವತಾರದಲ್ಲಿ ಮಾಡಿ ಮುಗಿಸಿ ದುರ್ಲನಾದಂತಹ ರಾವಣ ಕುಂಭಕರ್ಣಾದಿಗಳನ್ನೆಲ್ಲ ವಧಿಸಿ ಪರಾಧೀನೆಯಾಗಿದ್ದಂತಹ ಮಹಾಮಾತೆ ಸೀತಾದೇವಿಯನ್ನು ಕರೆದುಕೊಂಡು ಬಂದಂತಹ ಮಹಾಮಹಿಮ ಲೋಕ ಮುಖಕ್ಕೆ ಆಕೆ ಎಂದರವರೆಗಳ ನಿಷ್ಕಳಂಕಿಣಿ ಎಂಬುದನ್ನು ತೋರಿಸಲೋಸುಗ ಅಗ್ನಿ ಪರೀಕ್ಷೆಗೆ ಒಳಪಡಿಸಿ ಸ್ವೀಕರಿಸಿದ ಮಹಾಮಹಿಮ ಈಗಲಾದರೂ ತಿಳಿ ಸೀತಾರಾಮರೇ ಮೂಲ ಪ್ರಕೃತಿ ಪುರುಷರೆಂಬುದನ್ನು. ಏನು ಶ್ರೀರಾಮ ಮೂಲ ಪುರುಷನೇ? ಹೌದು, ಸೀತಾ ಮೂಲ ಪ್ರಕೃತಿಯೇ. ಖಂಡಿತವಾಗಿಯೂ ಹರನು ಬ್ರಹ್ಮಾಂಡ ಕೋಟೆಯ ಹರನು ಬ್ರಹ್ಮಾಂಡ ಕೊಡೆಯ ಇವನು ವಿಶ್ವಮೂರ್ತಿ ಬರ್ತನ ಶಿವನ ಬಿಟ್ಟಿರೋದು ವಿಶ್ವಮೂರ್ತಿ ಬರ್ತನ ಪುರನು ಬ್ರಹ್ಮಾಂಡ ಕೊಡೆಯರು ಇಚ್ಛವಾದ ದೇವರು ಯಾರು ಮತ್ತೆ ಯಾರು ಜನನ ಮರಣ ರಹಿತನಾದವನು. ಓಹೋ, ಅವನೇ ಅಂತಗಾತಕರು ಪರಮೇಶ್ವರ ಈಶ್ವರ ನೀಲಕಂಠ ಪ್ರಪರ್ತಿ ಎನ್ನುವ ಹಲವಾರು ನಾಮಧೇಯಗಳಿಗೆ ಕೇಂದ್ರ ಬಿಂದುವುದು ಅವನೇ ಮೂಲ ಪುರುಷ. ಅವನ ಒಡೆದಿಯಾದಂತಹ ಪಾರ್ವತಿಯೇ ಆದಿಶಕ್ತಿ ಪ್ರಕೃತಿಯ ಮೂಲ ಶಕ್ತಿಯೂ ಹೌದು. ಹಿರಿಗೆ ಗೌರಿ ದೇವಿ ಎಂಬ ನಾಮಧೇಯಗಳಿಗೆ ಕೇಂದ್ರ ಬಿಂದುವಾಗಿದ್ದಾಳೆ. ಈಗ ನನ್ನ ಮನೆಯಳಿಯನಾಗಿ ನಮ್ಮನ್ನು ಸದಾ ರಕ್ಷಣೆ ಮಾಡುತ್ತಿರುವ ಆ ಪರಮೇಶ್ವರನೇ ದೊಡ್ಡ ದೇವ. ಓಹೋ, ಆ ಶಂಭುವಿನ ಎದುರು ನಿಲ್ಲುವ ಯೋಗ್ಯತೆ ಇಲ್ಲ ರಾಮನಿಗೆ ಉಂಟೇವಾ? ಗುರುಡ ತನ್ನ ಕೈಯಲ್ಲಿರುವಂತಹ ಬಡವೆಯನ್ನೇ ಬ್ರಹ್ಮಾಸ್ತ್ರ ಎಂದು ತಿಳಿದುಕೊಂಡಂತೆ
ನಿನ್ನ ಪರಿ. ಈ ಕುರಿತು ನಾನು ನಿನ್ನಲ್ಲಿ ವಾದ ಮಾಡಲಾರಿ. ಒಳ್ಳೆಯ ಮಾತಿನಿಂದ ಯಾಗದ ದುರಗವನ್ನು ತಂದಪ್ಪಿಸಿ ಕಪ್ಪ ಕಾಣಿಕೆ ಸಹಿತ ಶರಣಾಗುತ್ತೀಯೋ ಇಲ್ಲ ಎದುರಿಸಿ ಅಂತಕದ ಪುರವನ್ನೇ ಸೇರುತ್ತೀಯೋ? ದುರಗವನ್ನು ಬಂಧಿಸುವಾಗಲೇ ನಾನು ನಿರ್ಣಯಿಸಿದ್ದೇವೆ. ಬರಲಿ ತೊಡಗ ಬಿಟ್ಟಂತ ರಾಮ ಅನ್ನೋ ಶತ್ರು ನಿನ್ನಲ್ಲಿ ಕೇಳುವ ಅಗತ್ಯ ಇಲ್ಲ. ಬಂದ ಎಲ್ಲ ಏನು ಮಾಡಲಿ ಏನು ಮಾಡಲಿ? ಶತ್ರುಘ್ನ ದೇವನ ಅನುಮತಿ ಇಲ್ಲದೆ ಹೋಯಿತು. ಇಲ್ಲವಾದರೆ ವೀರಮಣ್ಯ ಸ್ಥಾನ ಇದು. ಬಂದಂತ ನಿನಗೆ ನೀತಿಯನ್ನ ಸ್ಮರಿದ್ದೆ. ಅರಸನಾದವನು ಸಮಾಧಾನ ಭೇದ ಖಂಡ ಎಂಬ ಛತ್ರೋಪಾಯವನ್ನು ಸಾಧಿಸಲಾಗುತ್ತದೆ. ಇನ್ನು ಕೊನೆಯದಾದಂತ ಸಂಡ ಪ್ರಯೋಗಕ್ಕೆ ಮನ ಮಾಡಿಸುವಂತ ಕೆಲಸವನ್ನ ಮಾಡಿಸಬೇಡ. ಶತ್ರುಘ್ನ ದೇವನಿಗೆ ಎಲ್ಲಾ ವಿಚಾರವನ್ನು ತಿಳಿಸುತ್ತೇನೆ. ಪಟ್ಟ ಪಟ್ಟ